ಸೌಭಗರಾಜ ಶಕುನಿ, ಏಕೆ ಶಕುನಿ ಮೌನವಾಗಿ ನಿಂತಿರುವೆ? ದುರ್ಯೋಧನ 99 ಮಂದಿ ಸಹೋದರರನ್ನು ಸಮೂಲ ಮಾಡುವುದೆಂದು ಹೇಳಿ ಏಕೆ ಈ ರೀತಿ ಮೌನವಾಗಿ ನಿಂತಿರುವೆ? ಅಂದು ನೀನು ಮಾಡಿದ ಶಪಥವೇನಾಯಿತು? ಏನಾಯ್ತನ ಪ್ರತಿಜ್ಞೆ? ಏನಾಯ್ತನ ಸೇಡು? ಈ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನು ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ, ಸದ್ದು! ಏನೀ ಬಗೆಯ ಕೂವಕ ಕಂಟಕದ ಕರ್ಕಶದ ಕೇಕೆ? ಏನೀ ಪ್ರಳಯೋಗ್ನ ಜೋಲೆಯನ್ನು ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕೂವಕ ಕೂಟದ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯ ಒಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ದುರ್ನಿತ್ತ, ದುರ್ಜಾತ, ದುರುಳ ದುರ್ಯೋಧನನೆ ಕೇಳು. ಅಂದು ನಿರಪರಾಧಿಗಳಾದ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳೇ ಕಂಪಿಸುತ್ತಿರುವವು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರು ಅವೆಲ್ಲವನ್ನು ನನಗಿಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ ದೃಶ್ಯವು ಸ್ಮರಿಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆಯು ನಡುಗುತ್ತಿರುವುದು, ಕೈ ಕಾಲುಗಳೇ ಕಂಪಿಸುತ್ತಿರುವವು. ದುರ್ಯೋಧನ, ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೆ ಕೇಳು. ಎಷ್ಟು ದಿನವ ನಿನ್ನ ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ, ಅತಿ ಆಸೆ ತುಂಬಿಹುದು ನಿನ್ನ ಮನದಲೇ, ಅತಿ ಆಸೆ ತುಂಬಿಹುದು ನಿನ್ನ ಮನದಲೇ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲೇ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲೇ, ನಿನ್ನಳ ಆಸೆ ಇದೆ ನಿನ್ನ ಮನದಲೇ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲೇ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲೇ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲೇ. ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ? ಇದು ನಿನ್ನದು ತಪ್ಪೋ ಇಲ್ಲ ನನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ? ಆ ಬ್ರಹ್ಮನ ತಪ್ಪೋ? ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ವೀರದನುವ ಹಿಡಿದು ನಿಂತ ವೀರ ಪಾರ್ಥನೋ, ವೀರದನುವ ಹಿಡಿದು ನಿಂತ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ದೂತಕರ್ಣನು ಪಾಪಕರ್ಣ.
ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಅವನ ಗದೆಯಿಂದ ಸಾಯುವನು ಕುನ್ನಿ ಕೌರವ, ಅವನ ಗದೆಯಿಂದ ಸೋಯುವನು ಕುನ್ನಿ ಕೌರವ. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ, ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪೋ, ಆ ಬ್ರಹ್ಮನ ತಪ್ಪೋ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರುಗಳನ್ನು ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲದಂತೆ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಡ ನುಡಿಯಂತೆ ಅಡಿಗಡಿಗೂ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಅಳಬೇಡಿರಿ ನನ್ನ ಅಣ್ಣ, ಅಳಬೇಡಿರಿ ನನ್ನ ಸಹೋದರರೇ, ಅಳಬೇಡಿರಿ ಅಣ್ಣ, ಅಳಬೇಡಿರಿ. ಅಳಬೇಡಿರಿ ನನ್ನ ಸಹೋದರರೇ, ಅಳಬೇಡಿರಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮಗಳ ನಿರಾಂಜನೆಯನ್ನು ಮಾಡಿಸುವೆನು. ಈಗ ನನ್ನ ಮನಸ್ಸಿನಲ್ಲಿ ದೇಶವೆಂಬ ದೇಶಾಗ್ನಿ ಜ್ವಾಲೆಯು ದಗದಗನೆ ಹತ್ತಿ ಉರಿಯಲಾರಂಭಿಸಿರುವುದು. ದಗದಗ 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 ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ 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 ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಹರಡಿದ ದಾಹ ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶ, ಹರಡಿದ ದಾಹ ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶ. ದಗದಗ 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 ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ತಂದನು ಕುರುಪತಿ ನಮ್ಮನು ಹಸ್ತಿನವತಿಯ ಸೆರೆಯಲ್ಲಿ ಇಟ್ಟನು. ಸೋಲಿಸಿ ತಂದನು ಕುರುಪತಿ ನಮ್ಮನು ಹಸ್ತಿನವತಿಯ ಸೆರೆಯಲ್ಲಿ ಇಟ್ಟನು. ಅಣ್ಣ ತಮ್ಮಂದಿರು 100 ನಾವು ಇದು ಸೆರೆ ಮನೆತಾವು, ಅಣ್ಣ ತಮ್ಮಂದಿರು 100 ನಾವು ನಮಗೊದಗಿರುವುದು ಸೆರೆ ಮನೆತಾವು. ದಗದಗ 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 ನೆತ್ತಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಕರಾಳೆ. ನೂರ್ವರಲೊಬ್ಬ ಉಳಿದಿಯನೀಗ ತೀರಿಸಲನು ಜರಸಾಲವ ಬೇಗ. ನೂರ್ವರಲೊಬ್ಬ ಉಳಿದಿಯನೀಗ ತೀರಿಸಲನು ಜರಸಾಲವ ಬೇಗ. ಎಮ್ಮರವಾಯಿತು ಎಣ್ಣೆಯ ಸೇಡು ಸೇಡು ಸೇಡು, ಎಮ್ಮರವಾಯಿತು ಎಣ್ಣೆಯ ಸೇಡು, ಪೋಷಾಣವೆನಿಸಲು ಕುರುಪತಿ ನಾಡು. ಎಮ್ಮರವಾಯಿತು ಎಣ್ಣೆಯ ಸೇಡು, ಪೋಷಾಣವೆನಿಸಲು ಕುರುಪತಿ ನಾಡು. ದಗದಗ ದಗದಗ
ದಗ ದಗ ನೆತ್ತಿದ ದ್ವೇಷದ ಜೋಲೆ ದಯಿಸುತ್ತಿರುವುದು ಲೋಕ ಕರಾಳೆ. ದಗ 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 ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಾಯಿಸುತ್ತಾ ನಿನಗಾಗಿ ಒಂದೇ ಒಂದು ತೊಟ್ಟು ನಿಟ್ಟಿಸಲು ಬಿಡುಲ್ಲದಂತೆ ಮಾಡಿ ನರಕದ ಮಾರ್ಗವನ್ನೇ ಇಡಿಸುವೆನು, ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ಮಾವ ನರಕ? ನಿನಗೆ ಶಕುನಿ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತಲ್ಲ ಸುಯೋಧನ. ಭಲೇ ಭಲೇ ಶಕುನಿ, ನಾನು ಮಾಡಿದ ಕಾರ್ಯ ಯುಕ್ತವೇ ಶಕುನಿ. ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೇರಿ ಸಮೇತರಾಗಿ ಹೊರಟರೆಂದು ದೂತರು ಈ ದಿನದ ಸಮಾಚಾರವನ್ನು ತಂದರಲ್ಲವೇ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಅಂದು ಆಡಿದ ನಾಟಕದಲ್ಲಿ ನಮ್ಮ ಚಿಕ್ಕಪ್ಪನಿದ್ದ, ಆದರೆ ಇಂದು ಅವನವಿಲ್ಲವೆಂದು ಬೇಸರ. ಈ ದುರ್ಯೋಧನನು ಅಸಹಾಯಕ ಶೂರನು. ತನ್ನೆರಡು ತೋಲ್ಬಳಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ನಾಶ ಮಾಡಬಲ್ಲೆ. ಆದರೆ ಜಾತಿ ಹಿಂಸೆ, ಸಂಯುಕ್ತ ಕಲಹ ಇದು ಉಚಿತವೇ ಮಾವ. ಅಂದು ನಾನು ದ್ವಾರಕೆಗೆ ಹೋದಾಗ ಶ್ರೀಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ಅವನ ಮಾತನ್ನು ನಿರಾಕರಿಸಿದೆ ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಹವಲ್ಲ, ಬಿಡೋ ಸುಯೋಧನ. ದುರಾತ್ಮರಾದ ದ್ರೋಹಿಗಳ ಮನವ ಮರುವನೆ ಕಣ, ದುರಾತ್ಮರಾದ ದ್ರೋಹಿಗಳ ಮನವ ಮರುವನೆ ಕಣ, ಮನವ ಮರುವನೆ ಕಣ, ಮನವ ಮರುವನೆ ಕಣ. ಅವ ಹೊಡೆಯ ನನ್ನ ತಮ್ಮನ ಕೊಂಡರನ್ನು ಬೇಡಿಸಿ ಕಳವ ಜಯಿಸಿ ಬರುವನ, ಕೊಂಡರನ್ನು ಬೇಡಿಸಿ ಕಳವ ಜಯಿಸಿ ಬರುವನ. ಭುಜದ ಮೆರವ ಅದ ಮರ ಚರಮ ಕಡಿದು ಬರುವನ, ಭುಜದ ಮೆರವ ಅದ ಮರ ಚರಮ ಕಡಿದು ಬರುವನು. ದುರಾತ್ಮರಾದ ದ್ರೋಹಿಗ ಮನವ ಮರುವೆ ನೇಕಣ, ಮನವ ಮರುವೆ ನೇಕಣ, ಮನವ ಮರುವೆ ನೇಕಣ. ಗ್ರಜ ಕೃಷ್ಣ ಹಸ್ತಿನಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ ಅಣ್ಣ. ಏನು? ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ನಡೆ ಸಹೋದರ, ಕೃಷ್ಣನ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸಿದಂತೆ ಕಾಣುವುದಿಲ್ಲ. ಆಗಲೇ ಆ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸುವನು. ಅವನದೆಷ್ಟೊಂದು ಅವಹೇಳನಣ್ಣ, ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತ ಭಕ್ತರು ಆತನಿಗೆ ಮತ್ಯಾರಿರುವರು. ಈ ದಿನ ಆತನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಪುರಾರಿ ಕೃಷ್ಣನ ರುದ್ರವ ಕಾಲವ ಮೂಲವ ರಣದೊಳಗೆ, ಪುರಾರಿ ಕೃಷ್ಣನ ರುದ್ರವ ಕಾಲವ ಮೂಲವ ತುಳುವೆ ರಣದೊಳಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲ ಬಂದೆ ನಮಗೆ. ಗುರುಕುಲವೇ ನಾಶವಾಗುವ ಕಾಲ ಬಂದರೆ ನಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರು ಕೊಲ್ಲೋ ಮರ್ಮ ಅರಿಯದಿ ಪರಿದುಡುವುದು. ನಲ್ಲ
ಒಳ್ಳೆಯರ ಬಲ್ಲ ಮರ್ಮ ಅರಿಯದ ಈ ಪರಿವಾರ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ಸೋದರ ಸೋದರ, ನನ್ನ ಪ್ರಿಯ ಸಹೋದರನನ್ನು ಶಾಸನ ಮಾಡುವುದು ಕೆಲವೊಂದು ಸಾರಿ ನನಗೂ ದುಸ್ಸಾಹ ಎನಿಸುವುದು. ನೋಡಿಯ ತಮ್ಮ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿ ಜ್ವಾಲೆಯನ್ನು ಮತಗಜಗಳಿಸುತ್ತಿದ್ದರೇನು? ಹೇ ಸಿಂಹಕ್ಕೆ ಸರಿಸಾಟಿಯೇ ಮಾವ. ಮಾವ, ಅದಿರಲಿ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಯೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಗೌರವೇಶ್ವರ. ಹಾಗಾದರೆ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿ ಸಹಿಸಲಾಗದ ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ? ಮಾವ, ಕೃಷ್ಣನಲ್ಲಿ ನಿನಗೆ ಕಿಷ್ಟೊಂದು ದ್ವೇಷ? ಆತನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದು ಆತನು ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಸಂಹರಿಸುವನು. ಕಂಸ, ಜರಾಸಂಧ, ಶಿಶುಪಾಲ ನಿನಗೆ ಎಂತ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡವನು. ಇಂಥವನಿಗೆ ಮನ್ನಣೆಯ ಗೌರವೇಶ್ವರ? ಹಾಗಾದರೆ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ? ಆ ನಂದಗೋಪಾಲನ ಮನೆಯ ಮುಂದೆ ಸಹಾಯ ಬೇಡುವುದು ಈ ದುರ್ಯೋಧನನಿಗೆ ಉಚಿತವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಬಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ನಿಜ ಮಾವ. ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೇನೆ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ, ಕೃಷ್ಣ ನೀನು ನನಗೆ ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಆ ಅರ್ಜುನನು ಆ ಸಂಕಟದಿಂದ ಪಾರು ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಆ ಕೃಷ್ಣನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ ಮಾವ? ಅವರೆಲ್ಲರೂ ಅವನ ಆಜ್ಞಾಧಾರಕರು ಇದ್ದರೂ ಇರಬಹುದು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಶಕುನಿ ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರನಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಭಿಕ್ಷುಕರ ಯಾತನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿನಿಂದ ಮೇಲೆ ದೇಣೀರುತ್ತಿ ಏಕೆ? ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿದ್ದ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು ಮಾವ. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಈಗ ಬೇಡ, ಯಥಾ ಸಮಯದಲ್ಲಿ ವಿಜ್ಞಾಪಿಸುವೆನು. ಈಗ ರಾಜಸಭೆಗೆ ವೇಳೆ ಆಯಿತು, ನಡೇ ಸುಯೋಧನ. ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಕೃಷ್ಣನನ್ನು ಸಂಧಿಸೋಣ. ನಡೆ ನಡೆ. ಯಾರು ಎನ್ನೆದುರಿಸಬಲ್ಲವರು ಅವ ಗೌರೇಶ್ವರ. ಯಾರು ಎನ್ನೆದುರಿಸಬಲ್ಲವರು ಈ ಛಲದಂಕ ಮಲ್ಲ ಕೌರವನ? ಅವನಾರು ಇವನೆದುರಿಸ
ಎದುರಿಸಬಲ್ಲವರು. ಗಡಗಡ ನಡುಗಿ ಬಡ ಪಾಂಡವರ ಭರತಿ ಆಳುವೆ ಭರತ ಕಂಡವ. ಗಡಗಡ ನಡುಗಿ ಭರತಮನೆ ಭರತಿ ಆಳುವೆ ಭರತ ಕಂಡ. ಅಧಮ ಪಾಂಡವರ ಮದವನು ಮುರಿದು ಅಧಮ ಪಾಂಡವರ ಮದವನು ಮುರಿದು ಯಾರು ಎದುರಿಸಬಲ್ಲವರು. ಈ ಕಳದಂಕ ಮಲ್ಲ ಕೌರವನ ಅವನಾರು ಇವನೆದುರಿಸಬಲ್ಲವರು. ಹಿಡಿದ ಆಟವನು ಬಿಡದಲೆ ಜಯಿಸಿ ಕಡುವೈರಿಗಳನ್ನು ರಣದಲ್ಲಿ ಸೆನೆಸಿ. ಹಿಡಿದ ಆಟವನು ಬಿಡದಲೆ ಜಯಿಸಿ ಕಡುವೈರಿಗಳನ್ನು ರಣದಲ್ಲಿ ಸೆಣೆಸಿ. ಮುಂದೆ ಸಮರದಿ ಸೋದರರೆನ್ನದೆ ಮುಂದೆ ಸಮರದಿ ಸೋದರರೆನ್ನದೆ ಚಿಂದಿಯ ಗೈಯುವೆ ರಣದೊಳಗೆ. ಚಿಂದಿಯ ಗೈಯುವೆ ರಣದೊಳಗೆ ಯಾರು ಎದುರಿಸಬಲ್ಲವರು. ಈ ಕಲದಂಕ ಮಲ್ಲ ಕೌರವನ ಅವನಾರು ಇವನೆದುರಿಸಬಲ್ಲವರು. ಯಾರು ಅವನಾರು ಇವನೆದುರಿಸಬಲ್ಲವರು. ಮಾವ ಕೃಷ್ಣ ಅಡೇ ಗುರುಕುಲದ ರಣಕಲೆ ನೀನಾಗುವೆ ರಣರಂಗದಲ್ಲಿ ನರಬಲೆ. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದುವಿರೇನು ನೋಡ. ನಾನು ಎಂದಿಗೆ ನಿನ್ನಪ್ಪನ ಮನೆಗೆ ಕಾಲಿಟ್ಟೆನು ಅಂದಿಗೆ ಕಾಗೆ ಒಟ್ಟಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ದುರ್ಯೋಧನ ನಿನ್ನ ಮಡದಿಯಾದ ಭಾನುಮತಿಯು ಎಂದಿಗೆ ಮಂಡೆ ಕೆದರಿ ಮುಂಡೆ ಆಗುವಳು ಅಂದಿಗೆ ಈ ಶಕುನಿಗೆ ಶಾಂತಿ ವಿಶ್ರಾಂತಿ ಮನಃಶಾಂತಿ. ದುರ್ಯೋಧನ ಬೋರ್ಗರವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವೆ ನೆಬ್ಬಿಸಿ ದೇಶಾಗ್ನೆಯ ಮಿಂಚಿನಂತೆ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಧರೆಯನ್ನೇ ಬಿರಿಯುವಂತೆ ಮಾಡಿ ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಈ ನಿನ್ನ ಸಾಮ್ರಾಜ್ಯವು ಎಂದಿಗೆ ಕೊಚ್ಚಿ ಹೋಗುವುದು ಅಂದೇ ಈ ಶಕುನಿಗೆ ಆನಂದ ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಪಾಂಡವರ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಕುರು ಪಾಂಡವರ ಸಂಗ್ರಾಮ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ.
ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಯಸುವೆಯ ಸೇಡಿನ ಸರ್ಪದ ಎಡೆಮೆಟ್ಟಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯಾಡಿ ನಿನ್ನ ವಿನಾಶಕ್ಕೆ ನಾಂದಿಯಾಡಿ ಆನಂದವನ ಹೊಂದುವೆನ ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಗೌರವ ಕುರಿಗಳ ಕೊಪ್ಪಿಸುವೆ ಅವುಗಳ ರಣದ ಬಲಿ ಕೊಡುವೆ ಗೌರವ ಕುರಿಗಳ ಕೊಪ್ಪಿಸುವೆ ಅವುಗಳ ರಣದಲ್ಲಿ ಬಲಿ ಕೊಡುವೆ ತರ್ಪಣ ನೀಡುವೆ ಅನುಜರೆ ನಿಮಗೆ ತರ್ಪಣ ನೀಡುವೆ ಅನುಜರೆ ನಿಮಗೆ ಆನಂದ ನೀವಿನ್ನು ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಭಯದಲ್ಲಿ ವಿರಹದ ಸುಳಿಯಲಿ ನೊಂದೆನು ನೋವಲಿ ನನ್ನಿಗೆ ತಳಮಳ ಯಾರಿಗೆ ಹೇಳಲಿ ನನ್ನಿಗೆ ತಳಮಳ ಯಾರಿಗೆ ಹೇಳಲಿ ಪ್ರಿಯತಮ ಪ್ರಿಯತಮ
ಪ್ರಿಯತಮೆ ಓ ಪ್ರಿಯತಮೆ ಕರುಣೆಯ ತೋರೆಯ ಕರುಣೆಯ ತೋರೆಯ ಸನಿಹಕ್ಕೆ ಬಾರೆಯ ತೀರಿಸಿ ಬಯಕೆಯ ಉಳಿಸಯ್ಯ ಪ್ರಿಯತಮೆ ಓ ಪ್ರಿಯತಮೆ ಓ ಪ್ರಿಯತಮೆ ನೋಡಿದ ಕ್ಷಣದಲ್ಲಿ ನಿಂತೆ ನೀ ಕಣ್ಣಲ್ಲಿ ನೋಡಿದ ಕ್ಷಣದಲ್ಲಿ ನಿಂತೆ ನೀ ಕಣ್ಣಲ್ಲಿ ಆಸೆಯುಗಳ ಚೆಲ್ಲಿದೆ ಮನದಲ್ಲಿ ಆಸೆಯ ಮೂಗಳ ಚೆಲ್ಲಿದೆ ಮನದಲ್ಲಿ ಹೃದಯದ ವೀಣೆಯ ತಂತಿಯ ಮೀಟುತ್ತ ಹೃದಯದ ವೀಣೆಯ ತಂತಿಯ ಮೀಟುತ್ತ ವಿರಹದ ಗೀತೆಯ ಆಡಿದೆ ಹೃದಯಲ್ಲಿ ನನ್ನೆದೆ ತಳಮಳ ಯಾರಿಗೆ ಹೇಳಲೆ ನನ್ನೆದೆ ತಳಮಳ ಯಾರಿಗೆ ಹೇಳಲೆ ಪ್ರಿಯತಮೆ ಓ ಪ್ರಿಯತಮೆ ಪ್ರಿಯತಮೆ ಭಾನುಮತಿ ಆಹಾ ಎಂತ ರಮಣೀಯವಾದ ಕ್ಷಣ ಭಾನುಮತಿ ಶೃಂಗಾರ ರಸ ವಿರಹ ರಾಗ ಸಂಗೀತವನ್ನು ಕೇಳಿ ನಾನು ಸಂತೃಪ್ತನಾದೆನು ಆದರೆ ಎಂದಿನಂತೆ ಮಂದಹಾಸ ಈ ನಿನ್ನ ಮುಖದಲ್ಲಿ ಕಾಣುತ್ತಿಲ್ಲವಲ್ಲವೇಕೆ ಇದೇನು ಸ್ವಾಮಿ ಹೀಗೆ ಹೇಳುತ್ತಿರುವಿರಿ ಸತಿ ಅವಳಿಗೆ ಸಂತೋಷವಾಗಬೇಕಾದರೆ ಪತಿಯೊಡನೆ ನಾಲ್ಕಾರು ಮಾತನಾಡಿದರಲ್ಲವೇ ಅವಳ ಜೀವನಕ್ಕೆ ಸುಖ ಶಾಂತಿ ಸಿಗುವುದು ಅದಕ್ಕಾಗೇ ನಾನು ಬಂದಿರುವುದು ಭಾನುಮತಿ ಆದರೆ ಈ ರೀತಿ ಬೇಸರದ ಮಾತುಗಳು ಏಕೆ ಭಾನು ಸಾಕು ಸಾಕು ಸುಮ್ಮನಿರಿ ಯಾವಾಗಲೂ ನೀವು ನಿಮ್ಮ ರಾಜ್ಯದ ಕಾರ್ಯವನ್ನು ಯುದ್ಧದಲ್ಲೇ ನಿರತರಾಗಿರುವಿರಿ ಆದರೆ ಈ ನಿಮ್ಮ ಭಾನುವಿನ ನೆನಪು ಸಹ ಮರೆತಂತೆ ಕಾಣುತ್ತಿದೆ ಭಾನುಮತಿ ಆಕರ್ಷಣೆಗಾಗಿ ಹುಟ್ಟಿದ ಪ್ರೀತಿ ಅರ್ಧಕ್ಕೆ ಮುಗಿದು ಹೋಗುತ್ತದೆ ಆದರೆ ನಮ್ಮಗಳ ಮನದಾಳದಲ್ಲಿ ಹುಟ್ಟಿದ ಪ್ರೀತಿ ರಕ್ತದ ಕಣಕಣದಲ್ಲೂ ಬೆರೆತು ಹೋಗಿದೆ ಈಗಿರುವಾಗ ಈ ರೀತಿ ಮಾತುಗಳು ಅನವಶ್ಯಕವಲ್ಲೇ ಪ್ರಿಯಸಿ ಸ್ವಾಮಿ ನಿಮ್ಮೊಡನೆ ಹೇಗೆ ಮಾತನಾಡಬೇಕು ಹೇಗೆ ಇರಬೇಕೆಂದೇ ತಿಳಿಯುತ್ತಿಲ್ಲ ಆದರೂ ನಿಮ್ಮನ್ನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವೆನು ಅಂದರೆ ಮನದಾಳದ ಅರ್ಥ ಸ್ವಾಮಿ ಪ್ರೀತಮ್ಮೆ ಏಕೋ ಕಾಣಿನು ಎಂದು ಅರಿವಿನು ಸುಖಲೋಗ ಸುಖದ ಸುಖಗಾನ ಏಕೋ ಎಂದೋ ಪ್ರಿಯತಮ್ಮೆ ಸುಂದರಾಂಗ ಸುಂದರಾಂಗ ಸುಂದರಾಂಗಿ ಪ್ರಿಯ ಪ್ರಿಯತಮ್ಮೆ ಹೇಗೋ ಎಂತ ಜುಮ್ಮೆಂದಿತು ಮನವು ಬೆಚ್ಚಿದೆ ತನವು ಹೇಗೋ ಕಾಣಿ
ಭಾನುಮತಿ, ನಿನ್ನ ಪ್ರೇಮದ ನುಡಿಯನ್ನು ನಿನ್ನ ಹೃದಯದಲ್ಲಿ ಹಂಚಿಕೊಂಡಿರುವೆಯಲ್ಲ. ಆದರೆ ಅಂದು ನಿನ್ನನ್ನು ಸ್ವಯಂವರದಲ್ಲಿ ನಿನ್ನ ಅನುಮತಿ ಇಲ್ಲದೆ ನಿನ್ನನ್ನು ಒತ್ತು ತರುವಾಗ ನೀನು ಒಮ್ಮೆ ಪ್ರತಿರೋಧಿಸದೆ ಈ ಬಾಹುಗಳ ಬಂದಿಯಾಗಿ ಸ್ವಾಮಿ ಕೌರವೇಶ್ವರನ ಮಡದಿಯಾಗಿ ಪ್ರಾಣೇಶ್ವರ ಪ್ರಶ್ನಿಸಲು ಮನಸ್ಸಾಗಲೇ ಇಲ್ಲ. ಅಂದು ನಿಮ್ಮ ಕರಗಳಿಂದ ನನ್ನನ್ನು ತಪ್ಪಿಕೊಂಡಾಗ ನಾನು ಮನಸೋತು ಹೋದೆನು. ಆದರೆ ಅದು ನಿಮ್ಮ ತಂದೆಯವರ ಅಪೇಕ್ಷೆ ರಾಜನನ್ನು ಆಯ್ಕೆ ಮಾಡು ಎಂದಾಗ ನೀನೇಕೆ ನನ್ನನ್ನು ನೋಡಿ ಕರುಣಿಸಿ ಇಷ್ಟವಿಲ್ಲದಂತೆ ಆಡಿದೆ? ಚೇಚೆ, ಹಾಗೆ ಯಾರು ಹೇಳಿದರು ಪ್ರಿಯ? ಅಂದು ನಮ್ಮ ತಂದೆಯವರು ಸ್ವಯಂವರದಲ್ಲಿ ಭಾವಚಿತ್ರವನ್ನು ತಂದಾಗ ಆ ನಿಮ್ಮ ಮುಖವನ್ನು ನೋಡಿ, ಎಂದಿಲ್ಲದ ತೇಜಸ್ಸನ್ನು ನೋಡಿ ಅಂದೇ ಮನಸೋತು ಹೋದೆನು. ಅಂದೇ ಭಾವಿಸಿದ್ದನು ಇವರು ನಮ್ಮ ಪತಿಯಾಗಬೇಕೆಂದು. ಭಾನುಮತಿ, ನಿನ್ನ ಮನಸ್ಸಿನ ಮಾತನ್ನು ಕೇಳಿ ನಿನ್ನ ಮೇಲಿನ ಪ್ರೇಮ ಸಾಗರವು ಉಕ್ಕಿ ಹರಿದಂತಾಯಿತು. ಆದರೆ ಈ ನನ್ನ ಹೃದಯದ ತುಂಬಾ ನೀನೇ ಹಂಚಿಕೊಂಡಿರುವಾಗ ಈ ರೀತಿಯ ಮಾತುಗಳು ಏಕೆ? ಪ್ರಿಯತಮೆ, ಭಾನುಮತಿ, ನನ್ನ ಜೀವನದ ಕೊನೆ ತನಗೂ ನಿನ್ನನ್ನು ನನ್ನ ಪ್ರೇಮ ದೇವತೆಯಾಗಿ ಆರಾಧಿಸಿವೆ. ನಿಜವೇ ಪ್ರಿಯ? ನಿಜವೇ ಪ್ರಿಯ? ಪ್ರಿಯತಮೆ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು. ಓ ಪ್ರಿಯತಮೆ, ಓ ಪ್ರಿಯತಮೆ, ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಹಗಲು ഇരുಳಾಯ್ತು, ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೆಸಿಗೆಯಲ್ಲಿ. ಹಗಲು ഇരുಳಾಯ್ತು, ഇരുಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೆ, ಪ್ರಿಯತಮೆ, ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ. ಬಹುಕನ್ನ ಬಾಳಿನ ಜೀವವೋ, ನೀ ನನ್ನ ಬಾಳಿನ ರೂಪವೋ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಮೇಘಮಾಲೆ ಮುಗುಳುದಗೆ ಚಲ್ಲೆ, ಮೇಘಮಾಲೆ ಮೇಘಮಾಲೆಯಲ್ಲಿ ಮುಗುಳುನಗೆ ಚಲ್ಲಿ ಬಂದೆ ಬದುಕಿನಲ್ಲಿ. ಪ್ರೇಮ ಸಖಿ ನಿನ್ನ ಮೆಚ್ಚಿ ಮನೆ ಸಾರೆ ಬಂದೆ ಹೃದಯದಲ್ಲಿ. ಮೇಘಮಾಲೆಯಲ್ಲಿ ಮಾಲೆಯಲ್ಲಿ ಮುಗುಳುನಗೆ ಚಲ್ಲಿ ಬಂದೆ ಬದುಕಿನಲ್ಲಿ. ಪ್ರೇಮ ಸಖಿ ನಿನ್ನ ಮೆಚ್ಚಿ ಮನಸ ಬಂದ ಹೃದಯದಲ್ಲಿ.
ಪ್ರಿಯತಮೆ ಪ್ರಿಯತಮೆ ಪ್ರಿಯತಮ ಪ್ರಿಯತಮ ಪ್ರಿಯತನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ಓ ನಿನ್ನವನು ನಾನಾಗಲು. ನಾವು ಹೋಗೋಣವೇನು ಪ್ರಿಯ? ಪ್ರಿಯತಮ್ಯ ಹೋಗೋಣವೇನು? ಹೋಗೋಣವ ಬನ್ನಿ ಪ್ರಿಯತಮ. ಪರಮಾತ್ಮ, ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸಿರುವನು. ಯಾವ ಮಹಿಮಾಶೂರನನ್ನು ನೋಡಲು ಯೋಗಿಗಳು ತಪವನ್ನಾಚರಿಸಿ ಹಗಲಿರುಳು ಬರುತ್ತಿರುವರೋ, ಯಾವಾತನು ಸಕಲ ಜೀವಿಗಳಿಗೆ ಆಧಾರನೋ ಸಮಸ್ತಕ್ಕೂ ಕರ್ಣನೋ ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಹೇ ಪರಮಾತ್ಮ, ನಿನ್ನ ದರ್ಶನ ಭಾಗ್ಯ ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡಿರುವೆನು. ಕೃಷ್ಣಾರ್ಪಣ ನಮಸ್ತು. ಕೃಷ್ಣ ಕೃಷ್ಣ ಮುಕುಂದ ಮಧುಸೂದನ ಮುರಹರಿಯೇ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಸೌರಿ ಮೊರೆ ಕೇಳಿ ನೀ ಬಾರೆಯ ರುಕ್ಮಿಣಿ ಲೋಲ ವಾರಿಜ ಮಾಲ ರುಕ್ಮಿಣಿ ಲೋಲ ವಾರಿಜ ಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬನ್ನಿಸಲಹುದೇ ನಿನ್ನೆಯ ಲೀಲಾ ಕೃಷ್ಣ ಬನ್ನಿಸಲಹುದೇ ನಿನ್ನೆಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ
ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ತಮ್ಮ ಪಾದ ಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ತಂದೆ, ನನ್ನ ಜನ್ಮವು ಸಾರ್ಥಕವಾಯಿತು ದೇವ. ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಅರಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲ ಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಬಾಲ ಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಕಡುಸಿಲೆಯಾದ ಈ ಜಡನ ಕಡಿದು ಹರಿಯೇ ಕಡುಸಿಲೆಯಾದ ಈ ಜಡನ ಕಡಿದು ಹರಿಯೇ ಭವ್ಯ ಮೂರ್ತಿಯ ಮಾಡಿದೆಯ ಭವ್ಯ ಮೂರ್ತಿಯ ಮಾಡಿದೆಯ. ತರಳ ಮರೆ ಕೇಳಿ ದುರುಳ ವಿರಣ್ಯನ ಕರುಳನ್ನು ಕೊರಳಲಿ ಧರಿಸಿದೆಯ. ತರಳ ಮರೆ ಕೇಳಿ ದುರುಳ ವಿರಣ್ಯನ ಕರುಳನ್ನು ಕೊರಳಲಿ ಧರಿಸಿದೆಯ. ಕರಿಯ ಮರೆ ಕೇಳಿ ಹರಿಯದ ಬಂದು ಮಕರನ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮರೆ ಕೇಳಿ ಹರಿಯದ ಬಂದು ಮಕರನ ಸೆರೆಯನ್ನು ಬಿಡಿಸಿದೆಯ. ಹರಿಯುನಂತನೆ ಗುಣರೂಪವು ನಿನ್ನ ಹರಿಯುನಂತನೆ ಗುಣರೂಪವು ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಬೆಳಗಿದೆಯ ಮನ ಮಂದಿರದಿ ಅರಸಿದೆಯ ಅಂಧಕಾರ ಮನದಿ. ಬೆಳಗಿದೆಯ ಮನ ಮಂದಿರದಿ ಮನ ಮಂದಿರದಿ ಮನ ಮಂದಿರದಿ. ವಿದುರ ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಸದಿಂದ ಬಳಲಿ ಬಂದಿರನು. ಏನಾದರೂ ಆಹಾರವಿದ್ದರೆ ಕೊಡುವಿದರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿರಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಹಣಸ್ವರೂಪಿಯಾದ ನಾನು ಏನು ಕೊಡಲಿ ದೇವ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನಿಂತು ನನ್ನನ್ನು ಇಲ್ಲಿವರೆಗೆ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ ಭಕ್ತ ಶಿರೋಮಣಿ ನೀನೆ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವಾ ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ಭಕ್ತಿಯ ಪಾಶದಿ ಚಿತ್ತ
ಚಿತ್ತವನೊಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಹೋದರು ಮನ ಇತ್ತಲೇ ಬರ್ಬೋದು. ಎತ್ತ ಹೋದರು ಮನ ಇತ್ತಲೇ ಬರ್ಬೋದು. ಶಕ್ತನೆಂದೆನಿಸಿದ ವಿದುರ ವಿದುರ ಶಕ್ತನೆಂದೆನಿಸಿದ ಮತ್ತೆ ದುರ್ಯೋಧನ. ಶಕ್ತನೆಂದೆನಿಸಿದ ಮತ್ತೆ ದುರ್ಯೋಧನ. ಭಕ್ತನೇ ನಿನಗಿಂತ ಉತ್ತಮರಿರುವರೆ. ಭಕ್ತನೇ ನಿನಗಿಂತ ಉತ್ತಮರಿರುವರೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ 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 ಪರಮಾತ್ಮ, ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಗೋಮಾತೆಯ ಕ್ಷೀರದಿಂದಲೇ ಜೀವಿಸಿರುವ ನಿನ್ನ ಭಕ್ತಿಯನ್ನು ನಾನೆರಿಯೇನೆ. ವಿದುರ, ಅದು ಆಗಿರಲಿ, ನಾನು ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ವಿದುರ? ಗೋಮಾತೆಯ ಕ್ಷೀರವೇ? ಕ್ಷೀರವು ನನಗೆ ಅತ್ಯಂತ ಪ್ರಿಯವಾದ ಆಹಾರವಲ್ಲವೇ? ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿಟ್ಟ ಅವಲಕ್ಕಿ ಸಾರವು ಇಂದಿಗೂ ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿರುವುದು. ಈಗ ನಿನ್ನಲ್ಲಿರೋ ಕ್ಷೀರವು ಅವೆಲ್ಲಕ್ಕಿಂತಲೂ ಮಿಗಿಲಾದದ್ದು. ಎಲ್ಲಿ ವಿದುರ? ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ವಿದುರ, ಏಕೆ ಏಕೆ ಈ ರೀತಿ ತವಕ ಪಡುತ್ತಿರುವೆ? ಪರಮಾತ್ಮ, ಏನು ಹೇಳಲಿ? ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಸೇವಿಸಿದನು ದೇವ. ಏನು ವಿದುರ? ಕ್ಷೀರವನ್ನು ನನಗರ್ಪಿಸಿದೆಯಾ? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವಿರಬೇಕಲ್ಲವೇ? ಎಲ್ಲಿ? ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಇದು ನೋಡಿದ್ಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಲ್ಲ. ನೀನೆಂತ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಿಂದ ತಮ್ಮ ತುದಿನಾಲಿಗೆಯೂ ನೆನೆಯುವುದಿಲ್ಲ ದೇವ. ಏಕೆ ನೆನೆಯುವುದಿಲ್ಲ? ನೋಡುತ್ತಿರು ವಿದುರ. ನೋಡಿದ್ಯಾ ವಿದುರ? ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಕ್ಷೀರ ಸಾಗರವಾಗಿ ಹರಿಯುತ್ತಿರುವುದು. ಅತ್ತ ನೋಡು ವಿದುರ. ಧನ್ಯನಾದೆ ದೇವ, ಧನ್ಯನಾದೆ. ಸಾಗರಾಶಯನ ಚಿರಸಾಗರಾಶಯನ ಸಾಗರಾಶಯನ ಚಿರಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೆನ್ನೈ ಶೇಖರ ಮುರುಳೀಧರ ಕರುಣಾಕರ ಪಾಲಿಸೆನ್ನೈ ಶೇಖರ ಸಾಗರಾಶಯನ ಚಿರಸಾಗರಾಶಯನ ವಾಮನ ರೂಪದ ಬಲಿಹರ ನಿನ್ನ ನಾಮಾದಿದೇಯವು ಬಲು ಹಮರ ವಾಮನ ರೂಪ
ಜೀವದ ಬಲಿಹರ ನಿನ್ನ ನಾಮಾದಿದೇಯವು ಬಲು ಅಮರ ಪಾಮರದೊಳು ನೀ ಕರುಣೆಯ ತೋರಿ ಪರಮಾತ್ಮ ಪಾಮರದೊಳು ನೀ ಕರುಣೆಯ ತೋರಿ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಚಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೆನ್ನೈ ಶೇಖರ ಮುರುಳೀಧರ ಕರುಣಾಕರ ಪಾಲಿಸೆನ್ನೈ ಶೇಖರ ಸಾಗರ ಶಯನ ಚಿರಸಾಗರ ಶಯನ. ಪರಮಾತ್ಮ, ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾತ್ಮನಾಗಿ ಮಾಡಿದೆ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿರೇ ಧನ್ಯರು ದೇವ. ವಿದುರ, ನಾನಿಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವೆನು. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದಿರಿ. ನಿಮ್ಮ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ತಮ್ಮದು ತಂದೆ. ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವೊಂದು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಘಟನೆಯು ನಡೆಯುವುದು, ನೀನು ಸಹ ನೋಡಿವೆಯಂತೆ. ಹಾಗೆ ಆಗಲಿ ದೇವ. ವಿದುರ, ಮರೆತಿದ್ದನು. ನೀನು ಬರುವಾಗ ನಿನ್ನಲ್ಲಿರುವ ಆ ಶಿವಧನಸ್ಸನ್ನು ತೆಗೆದುಕೊಂಡು ಬಾ. ಅದರಿಂದ ಒಂದು ಮುಖ್ಯವಾದ ಕಾರ್ಯವು ನಡೆಯಬೇಕಾಗಿದೆ. ತಮ್ಮ ಇಚ್ಛೆಯಂತಾಗಲಿ ದೇವ. ಜಗದ ಜೀವನದ ತರುಣಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವದೊಳು ಬಲ್ಲವರಿಲ್ಲ ಜಗದ ಜೀವದೊಳು ಭವನೆಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವನೆಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀನ್ ಪರಿಪಾಲಕ ಜಗದ ಜೀವನದ ತರುಣಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ತರುಣಿ ಜಗದ ಜೀವನದ ತರುಣಿ.